ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಬಿಂದಾಸ್ ಬಾಲು. ಇವತ್ತಿನ ವಿಡಿಯೋ ವಿಚಾರ ಏನಂದರೆ, ನನ್ನ ಬೈಕ್ 2018 ಮಾಡೆಲ್ ಸ್ಟೆಲ್ತ್ ಬ್ಲ್ಯಾಕ್ ರಾಯಲ್ ಎನ್ಫೀಲ್ಡ್ 500cc. ಮೇರೆ ಶೇರ್. ಸೊ ಇವತ್ತು ಫಸ್ಟ್ ಟೈಮ್ ನನ್ನ ಗಾಡಿ ಬಗ್ಗೆ ಒಂದು ವ್ಲಾಗ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದರಲ್ಲೊಂದು ಇಶ್ಯೂ ಇದೆ. ಇದು ಫಸ್ಟ್ ಟೈಮ್ ಇಶ್ಯೂ ಬಂದಿದೆ ನನ್ನ ಗಾಡೀಲಿ, ಫಸ್ಟ್ ಟೈಮ್ ಫೇಸ್ ಮಾಡ್ತಾಯಿದ್ದೀನಿ. ಈ ಇಶ್ಯೂ ನಾನು ಆ್ಯಕ್ಚುಲಿ ಬೇಗ ಕಂಡುಹಿಡ್ದಿಲ್ಲ. ರೀಸನು ಗಾಡಿ ಓಡಿಸೋವಾಗೆಲ್ಲ ಹೆಡ್ಫೋನ್ ಹಾಕೊಂಡು ಸಾಂಗ್ ಹಾಕೊಂಡು ಹೋಗ್ಬಿಡ್ತಾ ಇದ್ದೆ, ಅದು ಗೊತ್ತಾಗ್ತಿರ್ಲಿಲ್ಲ. ಬಟ್ ಆ್ಯಕ್ಚುಲಿ ಪ್ರಾಬ್ಲಮ್ ಏನಂದರೆ, ಹೇಳೋದೇನು ನೀವೇ ನೋಡಿಬಿಡಿ. ಆ್ಯಕ್ಚುಲಿ ಗಾಡಿ ಫ್ಯಾನ್ಸಿ ನಂಬರ್ 22295 ಓಡಿದೆ ಗಾಡಿ. ದ ಪ್ರಾಬ್ಲಮ್ ಈಸ್ ಕೇಳಿದ್ರು ತಾನೇ ಹೆಂಗಿತ್ತು ಸೌಂಡು? ಮಸ್ತಾಗಿತ್ತಲ್ವ? ಗಾಡೀಲಿ ಹೋಗ್ತಾ ಇದ್ರೆ ಪಕ್ಕದಲ್ಲಿರೋರೆಲ್ಲ ನನ್ನ ಗಾಡಿನೇ ನೋಡ್ತಾ ಇದ್ದಾರೆ. ನಾನೇನೋ ಸೌಂಡ್ ಹಾಕ್ಕೊಂಡು ಹೋಗ್ತಾ ಇದ್ದೆ, ಯಾಕೆ ನೋಡ್ತಿದ್ದಾರಪ್ಪ ಅಂತ ನೋಡಿದ್ರೆ ಇದು ವಿಷಯ. ಸೊ ಪರವಾಗಿಲ್ಲ, ಇದನ್ನು ಟ್ಯಾಬ್ಲೆಟ್ ಸೌಂಡ್ ಅಂತಾರೆ. ಈ ಸೌಂಡ್ ಯಾಕೆ ಬರುತ್ತೆ, ಯಾವ ರೀಸನಿಂದ ಈ ಸೌಂಡ್ ಬರುತ್ತೆ, ಈ ಪ್ರಾಬ್ಲಮ್ ಬರ್ತೀರಾ ನಾವು ಪ್ರಿಕಾಷನ್ಸ್ ಏನೇನು ತೊಗೋಬೇಕು, ಒಂದು ವೇಳೆ ಈ ಪ್ರಾಬ್ಲಮ್ ಬಂದರೆ ಎಷ್ಟು ಖರ್ಚಾಗುತ್ತೆ, ರೆಡಿ ಮಾಡಿಸಿದ್ರು ಮತ್ತೆ ಈ ಪ್ರಾಬ್ಲಮ್ ಬರ್ತಾ ಇರುತ್ತಾ ಇಲ್ವಾ, ಒಂದ್ಸಲ ರೆಡಿ ಮಾಡಿಸ್ತೀವಿ ಮತ್ತೆ ಪ್ರಿಕಾಷನ್ಸ್ ತೊಗೊಂಡ್ರೆ ಏನು ಬರಲ್ವಾ, ಯಾವ ಥರ ಮೈಂಟೈನ್ ಮಾಡಬೇಕು. ಆ್ಯಂಡ್ ಇದು ಬರೀ 500cc ಕ್ಲಾಸಿಕಲ್ಲೇ ಬರುತ್ತಾ ಇಲ್ಲ 350cc ಕೂಡ ಈ ಪ್ರಾಬ್ಲಮ್ ಫೇಸ್ ಆಗುತ್ತಾ? ಅವ್ರಲ್ಲಿ ಈಗ ಬರ್ತಿರೋ ಹೊಸ ಬೈಕಲ್ಲೂ ಬರುತ್ತಾ? ಕಸ್ಟಮರ್ಸ್ ಈ ಪ್ರಾಬ್ಲಮ್ ಫೇಸ್ ಮಾಡಿದಾರಾ? ಆ್ಯಂಡ್ ಆ್ಯಕ್ಚುಲಿ ಯಾಕದು ಬರೋದು, ಆ ಸೌಂಡ್ ಯಾಕೆ ಬರುತ್ತೆ, ಎಷ್ಟರಲ್ಲಿ ರೆಡಿ ಆಗುತ್ತೆ, ಅಲ್ಲಿ ಎಷ್ಟೊತ್ತರಲ್ಲಿ ರೆಡಿ ಆಗುತ್ತೆ, ಎಲ್ಲ ಬಗ್ಗೆ ತಿಳ್ಕೊಂಡ್ಬಿಡೋಣ. ಡೈರೆಕ್ಟಾಗಿ ರಾಯಲ್ ಎನ್ಫೀಲ್ಡ್ ಸರ್ವಿಸ್ ಸೆಂಟರ್ಗೆ ಹೋಗೋಣ. ಪಕ್ಕದಲ್ಲೇ ಇದೆ, ಹೋಗ್ಬಿಟ್ಟು ಅಲ್ಲಿ ಪ್ರಮೋದ್ ಅಂತ ಮ್ಯಾನೇಜರ್ ಇರ್ತಾರೆ, ಅವ್ರ ಹತ್ರ ಮಾತಾಡೋಣ. ಫುಲ್ ಡೀಟೇಲ್ಡಾಗಿ ಇವತ್ತು ತಿಳ್ಕೊಂಡು, ಆ್ಯಂಡ್ ಈ ಗಾಡಿ ವಿತ್ ಆಲ್ ದ ಬೇಸಿಕ್ ಸರ್ವಿಸಸ್ ಜೊತೆಗೆ ಈ ಟ್ಯಾಬ್ಲೆಟ್ ಸೌಂಡ್ ಸೇರಿಸಿ ಎಷ್ಟರಲ್ಲಿ ರೆಡಿ ಆಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ನನಗೂ ಗಾಡಿ ಈ ಥರ ಪ್ರಾಬ್ಲಮ್ ಇದ್ದರೆ ಓಡ್ಸೋಕ್ಕಾಗಲ್ಲ, ನನಗೂ ತುಂಬ ಟೈಮ್ ವೇಸ್ಟ್ ಆಗ್ತಾಯಿದೆ. ಬನ್ನಿ ಬೇಗ ಸರ್ವಿಸ್ ಸೆಂಟರ್. ಸೊ ಫ್ರೆಂಡ್ಸ್, ರಾಯಲ್ ಎನ್ಫೀಲ್ಡು ಸರ್ವಿಸ್ ಸೆಂಟರ್ಗೆ ಆಲ್ರೆಡಿ ಬಂದಿದ್ದೀವಿ. ಸೊ ನಮ್ಮ ಮ್ಯಾನೇಜರ್ ಪ್ರಮೋದ್ ಅಂತ, ಹಲೋ ಹೇಳಿ ಸರ್. ಹಾಯ್ ಸರ್, ಈಗ ಈ ಟ್ಯಾಬ್ಲೆಟ್ ಸೌಂಡ್ ಬರ್ತಿದೆ ಗಾಡೀಲಿ. ಹೌದು ಸರ್, ನಿಮ್ಮ ಗಾಡಿ ಸೌಂಡ್ ತುಂಬಾ ಸೌಂಡ್ ಸ್ಟಾರ್ಟ್ ಆಗಿದೆ. ಸೊ ಇದು ಆ್ಯಕ್ಚುಲಿ ಯಾಕೆ ಬರೋದು ಏನು ಅಂತ ನಾವು ಒಳಗಡೆ ಆರಾಮಾಗಿ ಕುತ್ಕೊಂಡು ಮಾತಾಡೋಣ. ಖಂಡಿತ. ಸೊ ಬನ್ನಿ ಫ್ರೆಂಡ್ಸ್, ಗಾಡಿ ಕೊಟ್ಬಿಡೋಣ. ಸರ್ ನೋಡ್ಕೊಳ್ತಾರೆ, ಆಮೇಲೆ ಒಳಗಡೆ ಕುತ್ಕೊಂಡು ಬ್ಯಾಲೆನ್ಸ್ ವಿಷಯ ಮಾತಾಡೋಣ. A few inches later. ಸೊ ನಂದೇ ತಪ್ಪು, ಆಯಿಲ್ ಚೆಕ್ ಮಾಡಿಸಿದ್ರೆ ಹಂಗೆ ಓಡಿಸ್ತಾ ಇದ್ದೀನಿ. ನಿಮಗೆ ನೀವೇ ಹೇಳ್ಕೊತಿದ್ದೀರ ಬ್ಲಾಕಲ್ಲಿ, ಇರೋ ವಿಷಯ ಇರೋ ಥರನೇ ಹೇಳಬೇಕಲ್ವ ಅವರು. ಎಷ್ಟು ಕುಡಿತಾ ಇದೆ, ಹಂಗೆ ಓಡಿಸ್ತಾ ಇದ್ದೀನಿ ಪಾಪ. ಕರೆಕ್ಟಾಗಿ 10-12 ಸಾವಿರವರೆಗೂ 3,000 ಕಿಲೋಮೀಟರ್ಗೆ ಕರೆಕ್ಟಾಗಿ ಮಾಡಿಸ್ತಿದ್ದೆ. 12 ಕ್ರಾಸ್ ಆಯಿತಾ, ಹಿಂಗೆ ಸರ್ವಿಸ್ ಬರುವಾಗ ಸಣ್ಣ ಪುಟ್ಟ ಪ್ರಾಬ್ಲಮ್ ಫಿಕ್ಸ್ ಮಾಡಿಸ್ಕೊಳ್ಳೋದು, ಹಂಗೆ ಸರ್ವಿಸ್ ಬರುವಾಗ ಸಣ್ಣ ಪುಟ್ಟ ಪ್ರಾಬ್ಲಮ್ ಫಿಕ್ಸ್ ಮಾಡಿಸ್ಕೊಳ್ಳೋದು, ಹಂಗೆ ಒಂದು ಜಗ್ ಕುಡಿದ್ಬಿಡ್ತು. ಎಷ್ಟು ದಾಹ ಆಗಿತ್ತೋ ಏನೋ ಪಾಪ.
ಇವಾಗ ಕುಡಿಯೋದೆಲ್ಲ ಬಗ್ಗೆ ಕುಡ್ದು ಸ್ಟಾರ್ಟ್ ಆದಾಗ ಏನಾದ್ರು ಹೊಗೆ ಬಂದಾಗಲೇ ಇರೋದು. ಅದಕ್ಕೆ ಸೀಸ್ ಅಂತೀರಾ ನಿಮ್ಮ ಭಾಷೆಯಲ್ಲಿ? ಫ್ರೆಂಡ್ಸ್, ಇಂಜಿನ್ ಆಯಿಲ್ ಚೆಕ್ ಮಾಡ್ದಿರ ಗಾಡಿ ಓಡಿಸ್ತಾ ಇದ್ದೀನಿ. ತುಂಬ ದೊಡ್ಡ ಮಿಸ್ಟೇಕ್ ಮಾಡಿಬಿಟ್ಟೆ ನಾನು. ಐ ಅಗ್ರಿ ದಟ್ ನಂದೇ ತಪ್ಪು. ಬಟ್ ನಮ್ಮ ಪ್ರಮೋದ್ ಸರ್ ಏನು ಹೇಳ್ತಿದ್ದಾರೆ ಅಂದರೆ, ಇಂಜಿನ್ ಆಯಿಲ್ ಫಿಲ್ ಮಾಡಿದ ಮೇಲೆ ಗಾಡಿನ ಸ್ಟಾರ್ಟ್ ಮಾಡಿ ರೈಸ್ ಮಾಡೋವಾಗ ಹೊಗೆ ಏನಾದರೂ ಬಂದರೆ ಗಾಡಿ ಸೀಸ್ ಅಂತ ಅರ್ಥ. ಬಂದಿಲ್ಲ ಅಂದರೆ ನಾನು ಇಲ್ಲ, ಖಾಲಿ ಇಂಜಿನ್ ಹಾಗಾದ್ರೆ. ಬಚಾವ್ ಅಂತೀರಾ? ಒಂದು ವೇಳೆ ಹೊಗೆ ಬಂದರೆ ಬಿಚ್ಚಬೇಕಾಗುತ್ತೆ. ಎಡ್ ಬಿಚ್ಚಬೇಕು. ಎಡ್ ಬಿಚ್ಚಿ ಸ್ಟೆಮ್ ಆಯಿಲ್ ಸೀಲ್ ಎಲ್ಲ ಚೇಂಜ್ ಮಾಡಬೇಕಾಗುತ್ತೆ. ಓಕೆ ಓಕೆ, ಸಾಕು. ಇವಾಗ ಬರೀ ಸರ್ವಿಸ್ ಒಂದು ಮಾಡಿಕೊಂಡ್ರೆ ಸಾಕು. ಬರೀ ನೀನು ಟ್ಯಾಪಿಡ್ ಸೌಂಡು ನಿಂತೋಯ್ತಲ್ಲ. ಇವಾಗ ಆಯಿಲ್ ಹಾಕಿದ್ಮೇಲೆ ಸರ್ಕ್ಯುಲೇಷನ್ ಆಗಿದೆ. ರೈಸ್ ಮಾಡಿ. ಥ್ಯಾಂಕ್ ಗಾಡ್ ಫ್ರೆಂಡ್ಸ್. ಒಂದು ವೇಳೆ ಹೊಗೆ ಬಂದಿದ್ರೆ ಫುಲ್ ಹೆಡ್ಡೆಲ್ಲ ಬಿಚ್ಚಬೇಕಾಗಿತ್ತು ಅಂತ ನಮ್ಮ ಪ್ರಮೋದ್ ಸರ್ ಹೇಳ್ತಾ ಇದ್ದಾರೆ. ಒಂದು ವೇಳೆ ಹಾಗೆ ಆಗಿದ್ರೆ ನಾನು ತುಂಬಾ ಬೇಜಾರಾಗ್ತಿದ್ದೆ ಅನಿಸುತ್ತೆ. ಗಾಡಿನ ಫುಲ್ ವಾಟರ್ ವಾಶ್ ಮಾಡ್ತಾ ಇದ್ದಾರೆ. ಇನ್ನೇನು ಜನರಲ್ ಸರ್ವಿಸ್ ಮಾಡಿದ್ರೆ ಮುಗೀತು ಕತೆ. ಆ್ಯಂಡ್ ಈ ವಿಡಿಯೋ ಸ್ವಲ್ಪ ಲೆಂತಿ ಇರುತ್ತೆ ಬಿಕಾಸ್ ಪ್ರಮೋದ್ ಸರ್ ಹತ್ರ ಇನ್ನೂ ಸ್ವಲ್ಪ ಮಾತಾಡೋದು ಬಾಕಿ ಇದೆ. ಬನ್ನಿ ಅವ್ರ ಹತ್ರ ಮಾತಾಡೋಣ ಆ್ಯಂಡ್ ಅವ್ರ ಹತ್ರ ಸ್ವಲ್ಪ ಸಜೆಷನ್ಸ್ಗಳು ತಿಳ್ಕೊಳ್ಳೋಣ. ಹಾಗೆ ನಮಗಿರೋ ಡೌಟ್ಸ್ನ ಕೇಳಿಬಿಟ್ಟು ಅವ್ರ ಹತ್ರದಿಂದ ಆನ್ಸರ್ ತಿಳ್ಕೊಳ್ಳೋಣ. ಸೊ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಬೆಲ್ ಮಾಡಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ಕಮೆಂಟ್ನ ಮುಖಾಂತರ ತಿಳಿಸಿ. ನಿಮ್ಗೆ ಇನ್ನೂ ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಅದನ್ನು ಕೂಡ ಕಮೆಂಟಲ್ಲಿ ಮೆನ್ಷನ್ ಮಾಡಿ, ನಾನು ರಿಪ್ಲೈ ಕೊಡ್ತೀನಿ. ಆ್ಯಂಡ್ ನೀವು ಲೈಕ್ ಮಾಡ್ತಾ ಇದ್ದರೆ ಅದೇ ನನಗೆ ಎನರ್ಜಿ, ಇನ್ನೂ ವೀಡಿಯೋಸ್ ಮಾಡಬೇಕನ್ನೋ ಉತ್ಸಾಹ ಕೊಡುತ್ತೆ. ಬೂಸ್ಟ್, ಆರ್ಟಿಕ್ಸ್, ಗೌರ್ಮೆಂಟ ಎಲ್ಲ ಅದೇ. ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಇವಾಗ ಪ್ರಮೋದ್ ಅವ್ರು ನಮ್ಮ ಜೊತೆ ಇದ್ದಾರೆ. ಸರ್ ಒಂದು ಹಾಯ್ ಹೇಳ್ಬಿಡಿ. ನಮಸ್ಕಾರ ಸರ್. ಇವಾಗ ನನ್ನ ಗಾಡೀಲಿ ಟ್ಯಾಪಿಡ್ ಸೌಂಡ್ ಬಂದಿದೆ. ಸೊ ನಿಮ್ಮ ಹತ್ರ ತಗೊಂಡು ಬಂದೆ ನಾನು. ಸೊ ನನ್ನ ಬೈಕಲ್ಲಿ ಟ್ಯಾಪಿಡ್ ಸೌಂಡ್ ಇತ್ತು. ನಾನು ತುಂಬ ಎಕ್ಸ್ಪೆಕ್ಟ್ ಮಾಡಿದೆ ತುಂಬ ಖರ್ಚು ಆಗುತ್ತೆ, ಏನು ಪ್ರಾಬ್ಲಮ್ಮು ಅಂತ. ಬಟ್ ಸರ್, ನನ್ನ ಗಾಡೀಲಿ ಇದ್ದಿದ್ದು ಪ್ರಾಬ್ಲಮ್ ಏನು ಹೇಳಿ? ಸರ್, ನಿಮ್ಮ ಗಾಡೀಲಿ ಆಯಿಲ್ ಮೇಂಟೆನೆನ್ಸ್ ಇರಲಿಲ್ಲ. ಸೊ ಆಯಿಲ್ ಬಿಲೋ ದ ಲೆವೆಲ್ ಇತ್ತು. ಸೊ ವಿ ಹ್ಯಾವ್ ಟಾಪಪ್. ನಾವು ನೋಡಿದಂಗೆ 2.5 ಲೀಟ್ರ್ ಆಯಿಲ್ ಟಾಪಪ್ ಮಾಡಿದ್ದೀವಿ. ಐ ಥಿಂಕ್ 2 ಲೀಟರ್ಸ್ ನಾವು ಆಯಿಲ್ ಟಾಪಪ್ ಮಾಡಿದ್ದೀವಿ. ಸೊ ಆಯಿಲ್ ಟಾಪಪ್ ಮಾಡಿದ ತಕ್ಷಣ ಹೈಡ್ರೋಲಿಕ್ ಟ್ಯಾಪೆಟ್ ಸೌಂಡ್ ನಿಮ್ಮದು ರಿಸಾಲ್ವ್ ಆಗಿದೆ. ಸಿ ಏನು ಗೊತ್ತಾ, ಅದರೊಳಗಡೆ ಆಯಿಲಲ್ಲಿ ಸರ್ಕ್ಯುಲೇಷನ್ನೇ ಆಗ್ತಾ ಇಲ್ಲ ಅಂತಂದರೆ ಮೆಟಲ್ ಕಾಂಟ್ಯಾಕ್ಟ್ ರಬ್ ಆದಾಗ ನಿಮ್ಗೆ ಅಷ್ಟು ಸೌಂಡ್ಸ್ ಬರುತ್ತೆ. ಸೊ ಇಟ್ ಈಸ್ ವೆರಿ ಡೇಂಜರ್. ಯಾವ ಥರ ಅಂತಂದರೆ, ನಿಮ್ಗೆ ಇವಾಗ ಆಯಿಲ್ ಸರ್ಕ್ಯುಲೇಷನ್ ಆಗಲಿಲ್ಲ ಅಂದಾಗ ಒಂದೊಂದು ಸತಿ ಹೈಡ್ರಾಲಿಕ್ ಆಟೋಮೆಟಿಕ್ಕಾಗಿ ಲೋಡ್ ಆಗುತ್ತೆ. ಇನ್ ಕೇಸ್ ಲೋಡ್ ಆಗಲಿಲ್ಲ ಅಂತಂದರೆ ವಿ ನೀಡ್ ಟು ಓಪನ್ ಇಟ್ ಆ್ಯಂಡ್ ಬೇರೆದು ಹೈಡ್ರಾಲಿಕ್ ಟ್ಯಾಬ್ಲೆಟ್ ಹಾಕಲೇಬೇಕಾಗುತ್ತೆ. ಸೊ ಸಣ್ಣ ನೋಸಲ್ ಥರ ಇರುತ್ತೆ. ಆ ನೋಸಲ್ ಒಳಗಡೆ ಆಯಿಲ್ ಸರ್ಕ್ಯುಲೇಷನ್ ಆಗುತ್ತೆ. ಇಫ್ ಆಯಿಲ್ ಲೆವೆಲ್ ನೀವು ಮೇಂಟೈನ್ ಮಾಡಿಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಈ ಥರ ಪ್ರಾಬ್ಲಮ್ಸ್ ಬರುತ್ತೆ. ಯು ಕ್ಯಾನ್ ಎಕ್ಸ್ಪೆಕ್ಟ್, ಅಂದರೆ ನಿಮ್ಮದು ಬಿಲ್ ಅಮೌಂಟ್ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಒಂದು ಇಂಜಿನ್ ಕೇಸ್ ಓಪನ್ ಮಾಡಲೇಬೇಕಾಗತ್ತೆ. ಆಮೇಲೆ ಕನ್ಸ್ಯೂಮಬಲ್ಸ್ ಎಲ್ಲ ರಿಪ್ಲೇಸ್ ಮಾಡಬೇಕಾಗತ್ತೆ. ಹೈಡ್ರಾಲಿಕ್ ಟ್ಯಾಬ್ಲೆಟ್ ರಿಪ್ಲೇಸ್ಮೆಂಟ್ ಮಾಡಬೇಕಾಗತ್ತೆ. ಸೊ ಇದೆಲ್ಲ ಬೇರೆಬಲ್. ಇನ್ಸ್ಟೆಡ್ ಆಫ್ ಈ ಥರ ಮಾಡೋದಕ್ಕೆ ಟೈಮ್ ಟು ಟೈಮ್ ಸರ್ವಿಸ್ ಮಾಡಿಸ್ಕೊಂಡ್ರೆ ಉತ್ತಮ ಆಗಿರುತ್ತೆ. ಟೈಮ್ ಟು ಟೈಮ್ ಸರ್ವಿಸ್ ಮಾಡ್ಕೊಂಡ್ರೆ ಟೈಮ್ ಟು ಟೈಮ್ ಸರ್ವಿಸ್ ಮಾಡಬೇಕು, ಆಯಿಲ್ ಚೇಂಜ್ ಮಾಡಬೇಕು. ಚೇಂಜ್ ಮಾಡಿಸ್ಬೇಕು. ನಂದೇ ಮಿಸ್ಟೇಕ್ ಫ್ರೆಂಡ್ಸ್. ನಾನು ಕರೆಕ್ಟಾಗಿ ಆಯಿಲ್ ಚೇಂಜ್ ಮಾಡ್ಕೊಂಡು ಮೈಂಟೈನ್ ಮಾಡಿದರೆ ಪ್ರಾಬ್ಲಮ್ ಬರ್ತಿರಲಿಲ್ಲ. ಗಾಡಿ ತೊಗೊಂಡಿದ್ದು ಹೊಸರಲ್ಲಿ ಒಂದು 12,000 ಕಿಲೋಮೀಟರ್ವರೆಗೂ ಪ್ರಾಪರಾಗಿ ಮೈಂಟೈನ್ ಮಾಡಿದೆ. ಅವ್ನಿಗೆ ಏನು ಬೇಕು ಮೇಂಟೆನೆನ್ಸ್ ಅವ್ನು ಕೊಡ್ತಾನೆ ಇರಬೇಕು. ಬಟ್ ಇದು ಕಂಪ್ಲೀಟಾಗಿ ನಂದೇ ಮಿಸ್ಟೇಕ್. ಆ್ಯಂಡ್ ಐ ಆಮ್ ವೆರಿ ಹ್ಯಾಪಿ. ಜಸ್ಟ್ ಆಯಿಲ್ ಫಿಲ್ ಮಾಡಿ ಆಟೋಮೆಟಿಕ್ ಗಾಡಿ ಸೆಟ್ ಆಯಿತು. ಆ್ಯಂಡ್ ಬ್ಯಾಲೆನ್ಸ್ ಸರ್ವಿಸ್ ಇದೆ, ಅದೇನಿದೆ ಅದು ಮಾಡಿಕೊಟ್ಬಿಡ್ತಾರೆ ನನಗೆ. ಹೌದು ಸರ್, ಬ್ಯಾಲೆನ್ಸಲ್ಲಿ ಬರೀ ಏನು ಮಾಡಿದ್ದೀವಿ, ಇವಾಗ ಆಯಿಲ್ ಮಾತ್ರ ಟಾಪಪ್ ಮಾಡಿದ್ದೀವಿ. ನಾಳೆ ನೀವು ಸರ್ವಿಸ್ ಮಾಡಬೇಕಾದ್ರೆ ಆ ಗಾಡಿಗೆ ಆಯಿಲ್ ಫಿಲ್ಟರ್ಸ್ ಚೇಂಜ್ ಮಾಡ್ತೀವಿ, ಸ್ಟೈನರ್ಸ್ ಚೇಂಜ್ ಮಾಡ್ತೀವಿ. ಸ್ಟೈನರ್ಸ್ ಎಲ್ಲ, ಸೆಕ್ಷನ್ ಫಿಲ್ಟರ್ಸ್ ಎಲ್ಲ ಕ್ಲೀನ್ ಆಗುತ್ತೆ. ಸೊ ಕಂಪ್ಲೀಟ್ ಅದನ್ನು ರೂಟೀನ್ ಏನಿದೆ, ಆಯಿಲ್ ರೂಟೀನ್ ನಾವು ಚೇಂಜ್ ಮಾಡ್ತಾ ಬಂದರೆ ಆಯಿಲ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಿರುತ್ತೆ. ಗಾಡೀಲಿ ತುಂಬ ಆಯಿಲ್ ಸರ್ಕ್ಯುಲೇಷನ್ ಇದ್ದಷ್ಟು ನಿಮಗೆ ಇಂಜಿನ್ ಫೀಲ್ ತುಂಬ ಚೆನ್ನಾಗಿರುತ್ತೆ. ಲೈಫ್ ಕೂಡ ಇರುತ್ತೆ. ನಮ್ಮ ಗಾಡಿ ಕರೆಕ್ಟಾಗಿ ಒಂದು ಮೈಂಟೆನೆನ್ಸ್ ಮಾಡ್ಕೊಂಡ್ಬಿಟ್ರೆ ಯಾವ ಗಾಡಿನೂ ಪ್ರಾಬ್ಲಮ್ ಬರಲ್ಲ. ಕರೆಕ್ಟಾಗಿ ಮೈಂಟೆನೆನ್ಸ್ ಇಲ್ಲ ಅಂದರೆ ಎಲ್ಲ ಗಾಡಿನೂ ಬರುತ್ತೆ. ಬಿಕಾಸ್ ಮೋಟರ್ಸ್, ಎಲೆಕ್ಟ್ರಾನಿಕ್ಸ್ ಅಷ್ಟೇ. ಮೈಂಟೆನೆನ್ಸ್ ಹೆಂಗೆ ಮಾಡ್ತೀವೋ, ನಾವು ಹೇಗೆ ಇಟ್ಕೊಳ್ತೀವೋ ಆ ಥರ ನಮ್ಮ ಹತ್ರ ಇದೆ. ಖಂಡಿತ ಸರ್, ಖಂಡಿತ. ಓಕೆ ಸರ್, ಇನ್ನೊಂದು ಈ ಟ್ಯಾಪಿಡ್ ಸೌಂಡು ಸುಮಾರು ವೀಡಿಯೋಗಳಲ್ಲೆಲ್ಲ ಆಗ್ತಾ ಇರ್ತಾರೆ. 350-500 cc ಬರ್ತಾ ಇರುತ್ತೆ ಅಂತ ಟ್ಯಾಪಿಡ್ ಸೌಂಡು. ಅದಕ್ಕೆ ಆಯಿಲ್ ಮೈಂಟೆನೆನ್ಸ್ ಕರೆಕ್ಟಾಗಿ ಮೈಂಟೈನ್ ಮಾಡಿದ್ರೆ ಯಾವುದೇ ರೀತಿ ಟ್ಯಾಪಿಡ್ ಸೌಂಡ್ ಪ್ರಾಬ್ಲಮ್ ಬರಲ್ಲ. ಆ್ಯಂಡ್ ಈ ಒಂದು ಪ್ರಾಬ್ಲಮ್ಮು, ಈ ಟ್ಯಾಪಿಡ್ ಸೌಂಡ್ ಪ್ರಾಬ್ಲಮ್ ರೆಗ್ಯುಲರಾಗಿ ನಾವು ಬೇರೆ ಬೈಕ್ಗಳಲ್ಲಿ, ಬೇರೆ ಕಂಪ್ನಿ ಬೈಕ್ಗಳಲ್ಲಿ ನಾವು ನೋಡೋದಿಲ್ಲ.
ಇದರಲ್ಲಿ ಬೇರೆ ಕಂಪ್ನಿ ಬೈಕ್ಗಳಲ್ಲಿ ಏನಕ್ಕೆ ನಾವು ಹೈಡ್ರೋಲಿಕ್ ಟ್ಯಾಪೆಟ್ ಸೌಂಡ್ ಕೇಳೋದಿಲ್ಲ ಅಂತಂದರೆ ಫಸ್ಟ್ಲಿ ನಾವೊಂದು ಅರ್ಥ ಮಾಡ್ಕೋಬೇಕಾಗುತ್ತೆ, ರಾಯಲ್ ಎನ್ಫೀಲ್ಡ್ ಇಸ್ ದ ಓನ್ಲಿ ಕಂಪನಿ ಹೈಡ್ರೋಲಿಕ್ ಟ್ಯಾಪೆಟ್ಸ್ನ ಯೂಸ್ ಮಾಡ್ತಾ ಇರೋದು. ಓಕೆ, ಅದು ಬಿಟ್ಟರೆ ನೆಕ್ಸ್ಟ್ ಹಾರ್ಲೆ ಡೇವಿಡ್ಸನ್ ಇದೆ. ಸೊ ಇದು ನಮ್ಮದು ಮೆಕ್ಯಾನಿಸಮ್ ಇರೋದೇ ಆ ಥರ ಇದೆ. ಸೊ ಹೈಡ್ರೋಲಿಕ್ ಟ್ಯಾಪೆಟ್ ಸಿಸ್ಟಮಲ್ಲೇ ನಾವು ಇಷ್ಟು ದಿವಸ ಇದು ಮಾಡ್ತಾ ಇದ್ದೀವಿ. ಸೊ ಇವಾಗ ನಮ್ಮದ್ರಲ್ಲೂ ಬಂದಿದೆ, ಮಾಡಿಫಿಕೇಶನ್ಸ್ ಆಗಿದೆ, ಓವರ್ ಹೆಡ್ ಕ್ಯಾಮ್ಶಾಫ್ಟ್ಸ್ ವೆಹಿಕಲ್ಸ್ ಬಂದಿದೆ. ಸೊ ನಮ್ಮ ಮೀಟಿಯರ್ಸ್ ನೋಡಿರ್ಬೋದು, ಕಾಂಟಿನೆಂಟಲ್ಸ್ ನೋಡಿರ್ಬೋದು, ಹಿಮಾಲಯನ್ಸ್ ನೋಡಿರ್ಬೋದು. ಸೊ ಅಲ್ಲಿಂದ ನಮಗೆ ಜನ್ರೇಷನ್ಸ್ ಚೇಂಜ್ ಆಯಿತು. ಸೊ ಇವಾಗ ಆಸ್ ಆಫ್ ನಾವು ಏನು BS6 ವೆಹಿಕಲ್ಸ್ ಬರ್ತಾ ಇದೆ, ಸೊ ಆ BS6 ವೆಹಿಕಲ್ಸ್ ಕೂಡ ನಮಗೆ ಹೈಡ್ರೋಲಿಕ್ ಟ್ಯಾಪೆಟ್ಸ್ ಎಲ್ಲನೇ ಇದೆ. ಸೊ ಫ್ಯೂಚರ್ಸ್ ಪ್ಲ್ಯಾನ್ ಇದೆ ರಾಯಲ್ ಎನ್ಫೀಲ್ಡ್ದು, ಅದಕ್ಕೂ ಕೂಡ ಕ್ಲಾಸಿಕ್ಗೂ ಕೂಡ ಓವರ್ ಹೆಡ್ ಕ್ಯಾಮ್ಶಾಫ್ಟ್ ಬರಲಿ, ಈ ಥರ ಪ್ಲ್ಯಾನ್ಸ್ ಇದೆ. ಸೊ ನಾನು ಏನು ಹೇಳೋದು ಅಂದರೆ ಫ್ರೆಂಡ್ಸ್, ಟೈಮ್ ಟು ಟೈಮ್ ಸರ್ವಿಸ್ ಮಾಡಿಸ್ಕೊಳ್ಳಿ, ಆಯಿಲ್ ಮೇಂಟೆನೆನ್ಸ್ ಚೆಕ್ ಮಾಡ್ತಾ ಇರಿ, ಅವೆಲ್ಲ ಫಾಲೋ ಮಾಡ್ತಾ ಇದೆಲ್ಲ ಸರ್ವಿಸ್ ಫಾಲೋ ಅಪ್ಸ್ ಏನು ನಾವು ರೆಕಮೆಂಡೇಷನ್ಸ್ ಕೊಡ್ತೀವಲ್ಲ, ಸರ್ವಿಸಿಗೆ ತೊಗೊಂಡ್ಬಂದ್ಬಿಟ್ಟಾಗ ನೋಡಿ ಸರ್ ಈ ಥರ ಇದೆ, ಇದನ್ನು ಚೇಂಜ್ ಮಾಡಿ, ಆಯಿಲ್ ಫಿಲ್ಟರ್ಸ್ನ ಚೇಂಜ್ ಮಾಡಿ, ನೀಟಾಗಿ ಮೇಂಟೈನ್ ಮಾಡಿದ್ರೆ ನಿಮ್ಗೆ ಹೈಡ್ರೋಲಿಕ್ ಟ್ಯಾಬ್ಲೆಟ್ಸಿಂದ ನಿಮಗೆ ಖಂಡಿತವಾಗ್ಲೂ ಆ ಪ್ರಾಬ್ಲಮ್ ಬರ್ದಂಗೆ ಅವಾಯ್ಡ್ ಮಾಡಿ. ಇವಾಗ ಬರ್ತಾ ಇರೋ ಮೀಟಿಯರಲ್ಲಾಗಲಿ ಇನ್ನು ಹೊಸದಾಗಿ ಲಾಂಚ್ ಆಗೋ ಗಾಡಿಗಳಲ್ಲಿ ಈ ಥರ ಒಂದು ಇಶ್ಯೂ ಬರಲ್ಲ ಅಲ್ಲ. ಫಸ್ಟ್ ಆಫ್ ಆಲ್ ಒಂದು ವೇಳೆ ಆಯಿಲ್ ಎಲ್ಲ ಮೇಂಟೈನ್ ಮಾಡಿ ಎಲ್ಲ ಗಾಡಿ ಟ್ಯಾಪಿಡ್ ಸೌಂಡ್ ಅನ್ನೋದು ಒಂದು ಕೇಳಿದ್ರೇ ಅದು ರಾಯಲ್ ಎನ್ಫೀಲ್ಡ್ ಅಂತ ಎಲ್ರಿಗೂ ನೆನಪಾಗುತ್ತೆ. ಸೊ ಮಿಸ್ಟೇಕ್ ರಾಯಲ್ ಎನ್ಫೀಲ್ಡ್ ಅಲ್ಲ, ಅದನ್ನು ಮೇಂಟೈನ್ ಮಾಡಿಲ್ಲ ಅಂದರೆ ಅದು ಮಿಸ್ಟೇಕ್. ಮೇಂಟೈನ್ ಮಾಡಿಲ್ಲ ಅಂದರೂ ಬರುತ್ತೆ. ಇನ್ ಕೇಸ್ ಏನು ಗೊತ್ತಾ, ಇವಾಗ ನೀವು ಕೇಳಿದ್ದು ಮೀಟಿಯೋರ್ ವೆಹಿಕಲ್ಸಲ್ಲಿ ಇರ್ಬೋದು, ಇಂಟರ್ಸೆಪ್ಟರ್ಸಲ್ಲಿ ಇರ್ಬೋದು, ಇಲ್ಲ ಹಿಮಾಲಯನ್ಸಲ್ಲಿ ಇರ್ಬೋದು, ಇದರಲ್ಲಿ ಆ ಥರ ಸೌಂಡ್ ಬರುತ್ತಾ? ಖಂಡಿತವಾಗ್ಲೂ ಬರುತ್ತೆ, ಬಟ್ ಸೌಂಡ್ಸ್ ಡಿಫರ್ಸ್ ಇರುತ್ತೆ. ಇದು ಹೈಡ್ರೋಲಿಕ್ ನಮ್ಗೆ ಏನು ಸೌಂಡ್ ಬರ್ತಾ ಇತ್ತಲ್ಲ, ಸೊ ನಿಮ್ಮ ಗಾಡೀಲಿ ಬಂದಂತೂ ಬರಲ್ಲ. ಓಕೆ ಓಕೆ. ಸೊ ಅದರಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ ವಾಲ್ ಸೆಟ್ಟಿಂಗ್ಸ್ ಇಲ್ಲ ವಾಲ್ ಟೈಮಿಂಗ್ಸ್ ಅಂತ ಹೇಳ್ಬಿಟ್ಟು ಕರಿತೀವಿ. ಸೊ ಪ್ರಾಪರಾಗಿ ಇನ್ಲೆಟ್ ಮತ್ತು ಎಕ್ಸಾಸ್ಟ್ ವಾಲ್ದು ಸೆಟ್ಟಿಂಗ್ಸ್ ಏನಿರುತ್ತೆ ಆ್ಯಸ್ ಪರ್ ದ ಸ್ಟ್ಯಾಂಡರ್ಡ್ಸ್ ಪ್ರಕಾರ ನಾವು ಸೆಟ್ಟಿಂಗ್ಸ್ನ ಕ್ಲಿಯರ್ ಮಾಡ್ತಾ ಬಂದರೆ ಅದೆಲ್ಲ ಸರ್ವಿಸ್ ಪೀರಿಯಾಡಿಕಲ್ ಮೇಂಟೆನೆನ್ಸ್ ಏನು ಅಂತೀವಲ್ಲ ನಾವು, ಸರ್ವಿಸ್ ಅಟ್ ದ ಟೈಮ್ ಆಫ್ ಡೂಯಿಂಗ್ ದ ಸರ್ವಿಸ್ ಅಲ್ಲೇ ನಾವು ಅದನ್ನೆಲ್ಲ ಸೆಟ್ ಮಾಡಿ ಕ್ಲೀನಾಗಿ ರೆಡಿ ಮಾಡಿಕೊಟ್ರೆ ಯಾವುದೇ ಕಾರಣಕ್ಕೂ ಗಾಡೀಲಿ ಪ್ರಾಬ್ಲಮ್ ಬರೋಲ್ಲ. ಶೋರ್ ಪಕ್ಕ ನೀವು ಹೇಳ್ತಾ ಇರೋದು ನಿಜನೇ. ಬಟ್ ಇದೊಂದೇ ಕಂಪನಿ, ಇದೊಂದೇ ಬ್ರ್ಯಾಂಡ್ ಅಂತಲ್ಲ. ಈಗ ಯಾವುದೇ ಬ್ರ್ಯಾಂಡಲ್ಲಾದರೂ ನೋಡಿ, ಇದು ಯಾವುದೇ ಬೈಕ್ ತೊಗೊಳ್ಳಿ, ನೀವು 10 ಲಕ್ಷ ಕೊಟ್ಟಾದರೂ ಬೈಕ್ ತೊಗೊಳ್ಳಿ, 20 ಲಕ್ಷ ಕೊಟ್ಟಾದರೂ ಬೈಕ್ ತೊಗೊಳ್ಳಿ, ಪ್ರಾಪರಾಗಿ ಮೇಂಟೆನೆನ್ಸ್ ಮಾಡಿಲ್ಲ ಅಂದರೆ ಪ್ರಾಬ್ಲಮ್ಸ್ ಅಂತೂ ಖಂಡಿತ ಇರುತ್ತೆ. ಖಂಡಿತ. ಸೊ ಎನಿ ವೆಹಿಕಲ್ ಮೇಂಟೆನೆನ್ಸ್ ಕರೆಕ್ಟಾಗಿ ಮಾಡಿದ್ರೆ ಯಾವ ಟ್ಯಾಪೆಟ್ ಸೌಂಡ್ ಇರಲ್ಲ, ಯಾವುದೂ ಇರಲ್ಲ. ಆ್ಯಂಡ್ ರಾಯಲ್ ಎನ್ಫೀಲ್ಡ್ ಆಲ್ವೇಸ್ ರಾಕ್ಸ್, ನನ್ನ ಫೇವ್ರೇಟ್ ಯಾವಾಗಲೂ ಈಗಲೂ ಕೂಡ. ಆ್ಯಂಡ್ ಇಷ್ಟಪಡದೇ ಇರೋರು ನಾನಾ ಅನ್ವಾಂಟೆಡ್ ಟಾಕ್ಸ್ ಮಾತಾಡ್ತಾರೆ, ಅದೆಲ್ಲ ಕಿವಿಗೆ ಹಾಕೊಳ್ಳಲ್ಲ. ನಮ್ಮ ಬೈಕ್ಸ್ ಏನಂತ ನಮ್ಗೆ ಮಾತ್ರ ಗೊತ್ತಿದೆ. ಆ್ಯಂಡ್ ಥ್ಯಾಂಕ್ಸ್ ಫಾರ್ ವಾಚಿಂಗ್. ನೀವು ರಾಯಲ್ ಎನ್ಫೀಲ್ಡ್ ಲವರ್ಸ್ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಈ ಶೋರೂಮ್ ಆ್ಯಂಡ್ ಈ ಸರ್ವಿಸ್ ಸೆಂಟರ್ದು ಡೀಟೇಲ್ಸ್ ಆ್ಯಂಡ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಬನ್ನಿ. ಪ್ರಮೋದ್ ಸರ್ ಇರ್ತಾರೆ, ನಿಮ್ಮದು ಎಂಥ ಪ್ರಾಬ್ಲಮ್ ಆಗಿರಲಿ ಇಷ್ಟರಲ್ಲಿ ಕ್ಲಿಯರ್ ಮಾಡಿ ಕೊಡ್ತಾರೆ. ನನಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ, ಎವ್ರಿ ಟೈಮ್ ಇಲ್ಲೇ ಕೊಡ್ತಾ ಇರ್ತೀನಿ. ಈ ನಡುವೆ ನಾನು ಬರೋದು ಕಮ್ಮಿ ಆಗಿರೋದ್ರಿಂದ ಈ ಕಡೆ ಇಲ್ಲ, ಇವಾಗ ಟೈಮ್ ಮಾಡ್ಕೊಂಡು ಮಾಡಿದ್ದೀನಿ. ಆ್ಯಂಡ್ ಅವ್ರು ಕೂಡ ಟೈಮ್ ಮಾಡ್ಕೊಂಡು ಬಂದು ನಮ್ಗೆ ಇಷ್ಟೆಲ್ಲ ಡೀಟೇಲ್ಸ್ ಕೊಟ್ಟಿದ್ದಾರೆ. ಥ್ಯಾಂಕ್ ಯು ಸೋ ಮಚ್ ಫಾರ್ ಯುವರ್ ಡೀಟೇಲ್ಸ್. ಆ್ಯಂಡ್ ಅವ್ರಿಗೆ ಕೂಡ ತುಂಬ ಯೂಸ್ ಆಗುತ್ತೆ. ಆ್ಯಂಡ್ ನಮ್ಮ ಕಸ್ಟಮರ್ಸು, ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಾದರೂ ಬಂದು ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಡಿಸ್ಕೌಂಟಲ್ಲಿ ಒಳ್ಳೆ ಪ್ರೈಸಲ್ಲಿ. ಖಂಡಿತ ಸರ್, ನೋಡಿ ಡಿಸ್ಕೌಂಟ್ಸ್ ಅಂತ ಒಳ್ಳೆ ಮಾತಿಗೆ. ಸೊ ನಮ್ಮಲ್ಲಿ ಕಸ್ಟಮರ್ಸ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗ್ಸ್ ಇದೆ. ಸೊ ಕಸ್ಟಮರ್ ರಿಲೆವೆಂಟ್ ಆಗೋ ಒಂದು ಪ್ಯಾಕೇಜಸ್ ಇದೆ. ಓಕೆ. ಸೊ ಕಸ್ಟಮರ್ಸ್ಗೆ ಏನೇನು ಪ್ರಾಬ್ಲಮ್ಸ್ ಇದೆ, ಫಾರ್ ಎಕ್ಸಾಂಪಲ್ ನಿಮ್ಮದು ಥರ ಗಾಡಿನೇ ಇರ್ಬೋದು. ಓಕೆ. ಸೊ ಹೊರಗಡೆ ಒಂದು ಕಡೆ ಕೊಟೇಶನ್ಸ್ ಕೊಟ್ಟಿರ್ತಾರೆ, 18,000 ಆಗುತ್ತೆ, 20,000 ಆಗುತ್ತೆ. ಸೊ ವಾಟ್ ಎವರ್ ದ ಬೆಸ್ಟ್ ಪ್ರೈಸ್ ದಟ್ ವಿ ಕ್ಯಾನ್ ಗೆಟ್ ಇಟ್ ಡನ್ ಅಂತ ಹೇಳ್ತೀವಲ್ಲ, ಸೊ ಫಾರ್ ಶೋರ್ ವಿಲ್ ಗೆಟ್ ಇಟ್ ಡನ್ ಸರ್. ನಮಗೇನೋ ಕಮ್ಮಿಲಿ ಬರುತ್ತೆ ಅಂತ ಇನ್ನೊಂದು ಕಡೆ ಸರ್ವಿಸ್ ಮಾಡೋದಲ್ಲ, ಕರೆಕ್ಟಾಗಿ ಆಗೋದು ಇಂಪಾರ್ಟೆಂಟ್. ನಮ್ಗೆ ಕಮ್ಮಿಲಿ ಬರೋದು ಬೇರೆ. ಇನ್ನೊಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಇವಾಗ ಆಸ್ ಎ ಕಸ್ಟಮರ್ ಆಗಿ ನೀವು ಬಂದ್ರಿ ಸರ್, ಗಾಡಿ ಹೈಡ್ರೋಲಿಕ್ ಸೌಂಡ್ಸ್ ಬರ್ತಾವೆ ಅಂತ, ನಾವು ಆ ಥರ ಏನಾದರೂ ಒಂದಿದ್ದಿದ್ರೆ ಸರ್ ನಾವೆಲ್ಲ ಡಿಸ್ಮ್ಯಾಂಟಲ್ ಮಾಡಿ ನೋಡ್ಬಿಟ್ಟು ನಿಮ್ಮ ಗಾಡಿಗೆ ಕೊಟೇಶನ್ ಕೊಡ್ತೀವಿ ಅಂತ ಹೇಳಿ ಡಿಸ್ಮ್ಯಾಂಟಲ್ ಮಾಡಿ ಆವಾಗ ತೆಗೆದಾಗ ಆಯಿಲ್ ಲೆವೆಲ್ ಕಡಿಮೆ ಇದೆ ಸರ್ ಅಂದಿದ್ರೆ ಅದೊಂಥರ ನಿಮಗೆ ಇದಾಗಿರೋದು. ಸೊ ಇನಿಷಿಯಲ್ ಏನು ಪ್ರಿಕಾಷನರಿ ಸ್ಟೆಪ್ಸ್ ತೊಗೋಬೇಕೋ ಆ ಪ್ರಿಕಾಷನರಿ ಸ್ಟೆಪ್ಸ್ ತೊಗೊಂಡು ಫರ್ದರ್ ನಿಮ್ಗೆ ಏನು ಪ್ರಾಬ್ಲಮ್ ಇದೆ ಇದು ಮಾಡಿದ್ರೇ ಪರ್ಫೆಕ್ಟ್ ಸೊಲ್ಯೂಷನ್ ಅಂತೀವೋ ಆ ಸೊಲ್ಯೂಷನ್ ಮೇಲೆ ವರ್ಕೌಟ್ ಮಾಡಿ 100% ಪ್ರಾಬ್ಲಮ್ ಸಾಲ್ವ್ ಮಾಡಿ. ಯಾ ಸರ್, ನನಗೂ ಇದರಲ್ಲಿ ತುಂಬ ಇಷ್ಟ ಆಗಿರೋ ವಿಷಯ, ಇವಾಗ ಗಾಡಿ ಕೊಟ್ಟಿದ್ದೀನಿ ಪ್ರಾಬ್ಲಮ್ ಅಂತ ನಾನು ಮಾತ್ರ ಒಳ್ಳೆ ಅಮೌಂಟ್ ಇಕ್ಕಿದೆ ಮೈಂಡಲ್ಲಿ. ಬಟ್ ಸರ್ ಗಾಡಿನ ತೊಗೊಂಡು ನನ್ನ ಮುಂದೆನೇ, ನಾನಂತ ಒಬ್ಬನೇ ಅಲ್ಲ, ನೀವು ಬಂದ್ರೂ ನೀವು ನಿಮ್ಮ ಬೈಕಲ್ಲಿ ನಿಮ್ಮ ಮುಂದೆನೇ ಅವ್ರು ಸರ್ವಿಸ್ ಮಾಡ್ತಾರೆ. ಇಲ್ಲೇ ಇರುತ್ತೆ, ಓಪನ್ ಆಗಿ ಸರ್ವಿಸ್ ಮಾಡ್ತಾ ಇರ್ತಾರೆ. ನೀವು ನಿಂತ್ಕೊಂಡು ನಿಮ್ಮ ಬೈಕ್ನ ನೋಡ್ಬೋದು, ನೀವೇನು ಡೌಟ್ಸ್ ಇದ್ರು ಕೇಳ್ಬೋದು, ಅಷ್ಟೇ ಕನ್ವೀನಿಯೆಂಟಾಗಿ ಮಾಡಿಕೊಡ್ತಾ ಇದ್ದಾರೆ. ಸೊ
ಸೊ ಇನ್ನೂ ಕೆಲವರು ಬ್ಲೈಮ್ಗಳು ಮಾಡ್ತಾ ಇರ್ತಾರೆ. ಸರ್ವಿಸ್ಗಳಲ್ಲಿ ಅದು ಹೆಚ್ಚು ಕಮ್ಮಿ ಆಗ್ತಾ ಇರೋದು ಕಾಮನ್. ಸೊ ನಾವು ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ ಅವ್ರು ಕ್ಲಿಯರಾಗಿ ಹೇಳ್ತಾರೆ ಆ್ಯಕ್ಚುಲಿ ಏನಾಗಿದೆ, ಯಾಕಾಗಿದೆ ಅಂತ. ನಮ್ಮದು ಮಿಸ್ಟೇಕ್ಸ್ ಇರುತ್ತೆ, ಸೊ ಕಾಮನ್, ಬಟ್ ಓಕೆ. ಆ್ಯಂಡ್ ಹ್ಯಾಪಿ ಫಾರ್ ದಿಸ್ ಸರ್ವಿಸ್. ಥ್ಯಾಂಕ್ಸ್ ಫಾರ್ ಯುವರ್ ಟೈಮ್ ಸರ್. ಥ್ಯಾಂಕ್ ಯು ಥ್ಯಾಂಕ್ ಯು. ನೈಸ್. ಥ್ಯಾಂಕ್ ಯು ಸೋ ಮಚ್ ಪ್ರಮೋದ್ ಸರ್. ಎಕ್ಸಲೆಂಟ್ ಆಗಿದೆ ಗಾಡಿ. ಶೋರೂಮಿಂದ ನಾನು 2.5 year ಬಿಫೋರು ಡೆಲಿವರಿ ತೊಗೊಂಡೋಗಿ ಹೇಗಿತ್ತು ಶೋರೂಮ್ ಕಂಡೀಷನ್ ಗಾಡಿ, ಸೊ ಸೇಮ್ ಕಂಡೀಷನಲ್ಲಿ ನನ್ನ ಗಾಡಿ ಸಿಕ್ಕಿದೆ. ಚೈನೀಸ್ ಪ್ಯಾಕೆಟ್ ಎಲ್ಲ ಚೇಂಜ್ ಮಾಡಿದ್ದಾರೆ ಆ್ಯಂಡ್ ಆಲ್ ದ ಜನರಲ್ ಸರ್ವಿಸ್ ಎಲ್ಲ ಸೇರಿ ನನಗೆ ಆಲ್ಮೋಸ್ಟ್ 3.2K ಆಗಿದೆ. ವೆರಿ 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 ಸ್ಯಾಟಿಸ್ಫೈಡ್. ಫ್ರೆಂಡ್ಸ್, ನಾನು ಈ ಕಂಪ್ಲೀಟ್ ಲೊಕೇಶನ್, ಅಡ್ರೆಸ್ ಡೀಟೇಲ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಪ್ಲೀಸ್ ಅಲ್ಲೋಗಿ ಚೆಕ್ ಮಾಡಿ. ನಿಮ್ಮದು ಗಾಡಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಪ್ಲೀಸ್ ಅಲ್ಲೋಗ್ಬಿಟ್ಟು ಪ್ರಮೋದ್ ಅವ್ರನ್ನ ಭೇಟಿಯಾಗಿ. He will take care of your vehicle. Sorry for lengthy video. Thanks for watching. Bindas Balu sign off.